ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ DMS. ಇದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಅಲಗೂರು ಹೋಬಳಿಯಲ್ಲಿ ಬರ್ತಕ್ಕಂಥ ಬಸಾಪುರದಲ್ಲಿ ಇರುವಂಥ ಒಂದು ಹಸುವಿನ ಫಾರ್ಮ್ ಇದು. ನನ್ನ ಜೊತೆ ಇದ್ದಾರೆ ಕಿರಣ್ ಅಂತ ಅಂದ್ಬಿಟ್ಟು, ಇದಕ್ಕೆ ಓನರು. ಇದನ್ನು ಹೇಗೆಲ್ಲ ಮೇಂಟೆನೆನ್ಸ್ ಮಾಡಿದರೆ, ಈ ಒಂದು ಹಸುಗಳನ್ನ ಎಲ್ಲಿಂದ ತಂದಿದ್ದಾರೆ, ಇದರ ಲಾಭಾಂಶಗಳು ಮತ್ತು ನಷ್ಟಗಳು ಏನಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಡೀಟೇಲ್ಸನ್ನು ನಾವು ಇವರಿಂದ ತಗೊಳ್ಳೋಣ. ಬನ್ನಿ. ನಮಸ್ತೆ ಕಿರಣ್ ಅವರು. ಈ ಒಂದು ಸ್ಟಾರ್ಟಿಂಗಲ್ಲಿ ನೀವು ಈ ಒಂದು ಹೈನುಗಾರಿಕೆಯನ್ನು ಮಾಡಬೇಕು ಅಂತ ಯಾಕೆ ನಿಮ್ಗೆ ಐಡಿಯಾ ಬಂತು? ಅಂದರೆ ಮೊದಲ ಒಂದು 3 ಹಸು ಇತ್ತು. ಆಮೇಲೆ ಇದನ್ನೇ ಒಂದು ಸ್ವಲ್ಪ ಫಾರಮ್ ಥರ ಮಾಡೋದು, ಒಂದು 30 ಹಸು ಮಾಡೋಣ ಅಂದ್ಬಿಟ್ಟು ಒಂದು ಸ್ಟಾರ್ಟಿಂಗಿಂದನೇ ಒಂದು 4 ಹಸು ಇತ್ತು. ಆಮೇಲೆ ಒಂದು 10 ಹಸು 20 ಹಸು ಮಾಡಿ ಇವಾಗ ಒಂದು 30 ಹಸು ಮಾಡಿ 30 ಹಸು ಮಾಡಿದ್ರಿ. ನೀವು ಸ್ಟಾರ್ಟಿಂಗಲ್ಲಿ ಆ ಹಸುಗಳನ್ನ ನೀವು ಎಲ್ಲಿಂದ ತಂದ್ರಿ? ಇಲ್ಲೇ ಸಾತ್ನೂರು, ಕನಕಪುರ, ಮಳವಳ್ಳಿ, ನಮ್ಮ ಲೋಕಲಿಲ್ಲೇ ಪರ್ಚೇಸಿಂಗ್. ಈಗ ಹಸುಗಳನ್ನು ತಗೊಳ್ಬೇಕು ಅಂತಂದರೆ ಏನಾದರೂ ಕೂಡ ಮೊದಲೇನೋ ತಿಳ್ಕೊಂಡಿರ್ಬೇಕಾ, ಇದೇ ಥರ ಹಸು ಇರಬೇಕು ಅನ್ನೋದು ಏನಾದರೂ ಮಾಹಿತಿ ಏನಾದರೂ ತಿಳ್ಕೊಂಡಿರ್ಬೇಕಾಗತ್ತಾ? ಬ್ರೀಡ್ ಇರಬೇಕು, ಮತ್ತು ಹಸು ಎಷ್ಟನೇ ಸೂಲು ಯಾವ ಥರ ಇರಬೇಕು, ಕಿಚ್ಚು ಯಾವ ಥರ ಇರಬೇಕು, ಎಷ್ಟು ಕೊಡುತ್ತೆ, ಸ್ವಲ್ಪ ಹಲ್ಲು ಎಲ್ಲ ನೋಡಿ, ಎಷ್ಟನೇ ಸೂಲು, ಬ್ರೀಡ್ ಏನಿದೆ, ಯಾವ ಬ್ರೀಡು, HF, ಜರ್ಸಿನ, ರೆಡ್ ಎನ್ನ, ಆಲ್ ಬ್ಲ್ಯಾಕ ಎಲ್ಲ ಅದನ್ನು ನೋಡಿ. ಈ ಥರ ಒಂದು ಫಾರ್ಮ್ ಮಾಡ್ಬೇಕಾದ್ರೆ ಮೊದಲನೇದಾಗಿ ನಮ್ಗೆ ಏನೇನು ಬೇಕಾಗುತ್ತೆ? ಈಗ ಯಾರು ಹೊಸ್ದಾಗಿ ಯಾರು ಮಾಡಬೇಕು ಅಂತ ಅಂದ್ಕೊಳ್ತಾರೆ ಫ್ರೆಂಡ್ಸ್ಗಳು, ಏನು ಬೇಕಾಗುತ್ತೆ? ಹೊಸ ಮಾಡೋಕ್ಕೆ ಅಂದರೆ ಬೆಸ್ಟು ಸ್ವಂತ ಹುಲ್ಲಿರಬೇಕು. ಹುಲ್ಲಿರಬೇಕು, ಈ ಥರ ಮಾಮೂಲಿ ಹುಲ್ಲುಗಳಿರಬೇಕು. ಸೂಪರ್ ನೇಪೇರು, ಸೀಮೆ ಹುಲ್ಲು, ಜೋಳ, ಸ್ವಂತ ಹುಲ್ಲಿರಬೇಕು. ಆಮೇಲೆ ಒಂದು ಜಾಗ ವಿಶಾಲಾಗಿರಬೇಕು. ಜಾಗ ವಿಶಾಲಾಗಿ ಈ ಥರ ಕಟ್ಟು ಹಾಕೊಳ್ಳೋಕ್ಕಿಂತ ಓಪನ್ ಏರಿಯಾದಲ್ಲಿ ಫ್ರೀಡಮ್ ಆಗಿ ಬಿಟ್ಟು ಮೇಯಿಸಿದ್ರೆ ಇನ್ನೂ ಚೆನ್ನಾಗಿ ಇಳುವರಿ ಬರುತ್ತೆ. ಹಸು ಆರೋಗ್ಯ ಇರುತ್ತೆ, ಏನು ಬಾವಾಗಲ್ಲ, ಹಸುಗೆ ಯಾವುದೇ ಥರ ತೊಂದರೆ ಆಗಲ್ಲ, ಚೆನ್ನಾಗಿರುತ್ತೆ. ಈ ಥರ ಕಟ್ಟಾಕ ನಾವು ಇಲ್ಲೇ ಇರಲ್ಲ, ಸಾಯಂಕಾಲ ಟೈಮ್ ಆಚೆ ಕಟ್ಟಾಕ್ತೀವಿ. ನೈಟ್ ಟು ಡೇ ಆಚೆ ಇರುತ್ತೆ, ಡೇ ಒಳಗಡೆ ಇರುತ್ತೆ. ಅಂದರೆ 24 hours ಆಚೆನೇ ಇದ್ರೆ, ಮಣ್ಣು ಇದ್ರೆ, ಈ ಗಾರೆ ಮತ್ತೆ ಮ್ಯಾಟಿಗಿಂತ ಮಣ್ಣಲ್ಲಿ ನೆಲದಲ್ಲಿದ್ರೆ ಚೆನ್ನಾಗಿರುತ್ತೆ. ಅಂದರೆ ಈ ರೀತಿ ಒಂದು ಸೆಟ್ ಥರ ಮಾಡ್ಕೋಬೇಕಾಗುತ್ತೆ. ಸೆಟ್ ಥರ ಇರಬೇಕು. ಆದರೆ ತುಂಬ ಅದಕ್ಕೆ ಶೆಕೆ ಹಾಕ್ಬಾರ್ದು, ಇಲ್ಲ ಫ್ಯಾನ್ ಹಾಕ್ಬೇಕಾಗುತ್ತೆ. ಈ ಥರ ಓಪನ್ ಗಾಳಿ ಓಪನ್ ಇದ್ರೆ ಅದಕ್ಕೆ ನಾವೇನು ಸುತ್ತ ಬಿಸಿ ಏನೂ ಹಾಕಿಲ್ಲ, ಓಪನ್ ಗಾಳಿ ಬೀಸಬೇಕು. ಓಪನ್ ಗಾಳಿ ಬೀಸಿದ್ರೆ ಚೆನ್ನಾಗಿರುತ್ತೆ. ಈಗ ನಿಮಗೆ ಈ ಥರ ಒಂದು ಹಸುಗಳು ತಿಂದಿದ್ರಲ್ಲ, ಯಾವ ತಳಿಯ ಒಂದು ಹಸು ನಿಮಗೆ ಹೆಚ್ಚು ಹಾಲು ಕೊಡುತ್ತೆ? ನಮಗೆ ಹೆಚ್ಚು ಹಾಲು ಕೊಡೋದು ಅಂತಂದರೆ ಇದು ರಿಟೇನ್. ಯಾವುದಲ್ಲಿ? ಇದು ರಿಟೇನ್. ಇದು ರಿಟೇನ್. ಈ ಥರ ಅದಲ್ಲಿರುವಂಥ ಇದು ಕೂಡ ರಿಟೇನ್. ಇದು ಅತಿ ಹೆಚ್ಚು ಜಾಸ್ತಿ ಕೊಡುತ್ತೆ. ಆಮೇಲೆ ಇದು HF. ಈಗ ಟೋಟಲಿ ನಿಮ್ಮ ಹತ್ರ ಯಾವ ತಳಿಯ ಒಂದು ಹಸುಗಳಿದೆ? ಒಂದು ರಿಟೇನ್ ಇದೆ, HF ಇದೆ. HF ಇದನ್ನ ಗರುಡ ಅಂತೀವಿ. ಗರುಡ ಅಂತ ಗರುಡ ಮುಖ ಫುಲ್ ವೈಟ್ ಇದೆಯಲ್ಲ, ಅಲ್ಲಿದೆ. ಇದು ಬಂದು ಜರ್ಮನ್ ಬ್ರೀಡ್. ಇದು HF. ಇದು ಬಂದು HF. ಇದು ಬಂದು HF. ಇದು ಬಂದು ಜರ್ಮನ್ ಬ್ರೀಡ್. ಇದು ಜರ್ಮನ್ ಬ್ರೀಡ್ HF. ಇದು ಗರುಡ. ಇದು ಮುಖ ಫುಲ್ ವೈಟ್ ಇದ್ರೆ ಗರುಡ ಆಯಿತು. ಇದು ಬಂದು ಆಲ್ ಬ್ಲ್ಯಾಕ್. ಇದು ಲಾಸ್ಟ್. ಇದು ಆಲ್ ಬ್ಲ್ಯಾಕ್ ಅಂತಾರೆ. ಈಗ ಸಾಕಷ್ಟು ಒಂದು ಕ್ರಾಸ್ ಬ್ರೀಡ್. ಈಗ ಸಾಕಷ್ಟು ವೆರೈಟಿ ನಿಮ್ಮ ಹತ್ರ ಹಸುಗಳಿದೆ. ಇದರಲ್ಲಿ ಯಥೇಚ್ಛವಾಗಿ ಹೆಚ್ಚು ಹಾಲನ್ನ ಕೊಡುವಂಥ ಹಸು ಯಾವುದು? ರೆಡ್ ಎಣ್ಣೆ. ಇದು ರೆಡ್ ಎಣ್ಣೆಯಲ್ಲಿ ಜಾಸ್ತಿ. ಒಂದು ಟೈಮಿಗೆ 17ರಿಂದ 18 ಕೊಡುತ್ತೆ. 17ರಿಂದ 18 ಲೀಟರ್ ಕೊಡುತ್ತೆ ಒಂದು ಟೈಮ್. ಇದು ಒಂದು 12 ಲೀಟರ್ ಕೊಡುತ್ತೆ HF. ಅದಕ್ಕೆ ಹೆಚ್ಚು ಯಾವಾಗಲೂ ಈ ಥರ ಇರಬೇಕು. ಕೆಳಗಡೆ ತುಂಬ ಇದು ಕೆಳಗಡೆ ಹೋಗ್ಬಾರ್ದು, ದೂಗಾಡ್ಬಾರ್ದು, ಫಿಟ್ ಥರ ಇರಬೇಕು. ಹಸು ಒಳ್ಳೆ ಹೆಚ್ಚು ಕೊಡುತ್ತೆ. ಅದು ಜಾಸ್ತಿ ಇದನ್ನು ಇಷ್ಟಪಡಲ್ಲ ಜನ. ಬ್ರೀಡ್ ಹಸುಗಳಿಗೆ ಈ ಥರ ಒಳಗೆಚ್ಚು ಅಂತೀವಿ, ಆ ಥರ ಒಳಗೆಚ್ಚು ಇರಬೇಕು. ಕೆಳಗಡೆ ಇದ್ರ ಕೆಚ್ಚು ಇರಬಾರ್ದು. ಇವೆಲ್ಲ ಇದು ಗರುಡನೆ. ಇದು ಜರ್ಸಿ. ಇದು ಮನೇಲೆ ಹುಟ್ಟಿರೋದು, ಫಾರ್ಮಲ್ಲೇ ಹುಟ್ಟಿರೋದು ಜರ್ಸಿ. ಇವೆಲ್ಲ ಮನೇಲೆ ಹುಟ್ಟಿರೋದು. ಅಂದರೆ ಇದು ಇಲ್ಲೇ ಫಾರ್ಮಲ್ಲೇ. ಮತ್ತೆ ಕಿರಣ್ ಅವರೇ, ನಿಮ್ಮ ಹತ್ರ ಈಗ ಟೋಟಲ್ ಎಷ್ಟು ಹಸುಗಳಿವೆ? 30 ಹಸುಗಳಿವೆ. 30 ಹಸುಗಳು ಕೂಡ ನೀವು ಹೊರಗಡೆ ತಂದಿರುವಂಥದ್ದು ಅಥವಾ ಇಲ್ಲಿ ಏನಾದ್ರೂ ಇಲ್ಲ, ಒಂದು ಕರು ಹಾಕಿರುವಂಥದ್ದು? ನಮ್ಮ ಫಾರ್ಮಲ್ಲೇ ಹುಟ್ಟಿರುವಂಥದ್ದು. ಈಗ ಕರು ಹಾಕಿದಂಥ ಹಸುಗಳಿಗೆ ಹೇಗೆ ಆರೈಕೆ ಮಾಡ್ತೀರಿ, ಮತ್ತು ಕರುಗಳಿಗೆಲ್ಲ ಯಾವ ರೀತಿ ಆರೈಕೆ ಮಾಡ್ತೀರಿ ನೀವು? ಹುಟ್ಟಿದ ಕರುಗಳಿಗೆ ಒಂದು 3 ತಿಂಗಳವರೆಗೆ ತಿಂಗಳಿಗೆ ಒಂದ್ಸಲಿ ಜಂತುಳಿ ಮಾತ್ರೆ ಹಾಕಬೇಕು. ಜಂತುಳಿ ಈ ಹಸುಗಳೆಲ್ಲ 6 ತಿಂಗಳಿಗೆ ಒಂದ್ಸಲಿ ರೆಗ್ಯುಲರ್ ಕೊಡಲೇಬೇಕು.
ಮತ್ತೆ ಮಿಲ್ಲರ್ ಮಿಕ್ಸರ್ ಕೊಡಬೇಕು ಹಸುಗೆ. ಕರುಗಳಿಗೆ 3 ತಿಂಗಳು ಒಂದ್ಸಲಿ, ಒಂದು 2 ತಿಂಗಳು ಒಂದ್ಸಲಿ ಜನರಲ್ ಮಾತ್ರ ಹಾಕ್ಲೇಬೇಕು ಹಾಲು ಕುಡಿಯುವಂಥ ಕರುಗಳಿಗೆ. ಆಮೇಲೆ ನಾವು ಇದಕ್ಕೆ ಕರುಗಳಿಗೆ ಏನಂತಂದ್ರೆ ನುಚ್ಚಾಕಲ್ಲ, ಚಕ್ಕೆ ಬೂಸ ಮತ್ತು ಸ್ವೀಟ್ಸು. ಹಸುಗಳಿಗೆ ಚಕ್ಕೆ ಬೂಸ, ನುಚ್ಚು ಮತ್ತು ಫೀಡು. ಹಾಲು ಕರಿಯೋ ಹಸುಗೆ. ಫಲ ಹಸುಗೆ ನುಚ್ಚಾಕಲ್ಲ, ಚಕ್ಕೆ ಬೂಸ ಓನ್ಲಿ ಫೀಡು, ನುಚ್ಚಾಕಲ್ಲ. ಈಗ ನಿಮ್ಮಲ್ಲಿರುವಂಥ ಹಸುಗಳಿಗೆ ಏನಾದರೂ ರೋಗಗಳು ಬಂತು ಅಂತಂದರೆ ಯಾವ ರೀತಿಯ ರೋಗಗಳು ಬರುತ್ತೆ, ಅದಕ್ಕೆ ಏನೆಲ್ಲ ನೀವು ಟ್ರೀಟ್ಮೆಂಟ್ ಕೊಡ್ತೀರಿ? ರೋಗಗಳು ಅಂದರೆ ಜಾಸ್ತಿ ಬರುತ್ತೆ ಕೆಚ್ಚಲು ಬಾವು. ಕೆಚ್ಚಲು ಬಾವು ಯಾವ ರೀತಿ ಬರುತ್ತೆ? ಕೆಚ್ಚಲು ಬಾವು ಅಂತಂದ್ರೆ 2 ಥರ ಬರುತ್ತೆ. ಒಂದು ಕಲ್ಲು ಬಾವು ಥರ ಆಗುತ್ತೆ, ಅದು ಒಂದು ಸ್ವಲ್ಪ ಊತ ಬಂದು ಫುಲ್ಲು ಎಲ್ಲ ಗಟ್ಟಿಯಾಗೋಗುತ್ತೆ. ಇನ್ನೊಂದು ತೊಟ್ಟಲ್ಲಿ ಹಾಲು ಮೊಸರು ಥರ ಬರುತ್ತೆ. ಅದಕ್ಕೆ ನಾವು ಇಮಿಡಿಯೇಟ್ಲಿ ಹಾಲು ಕರೆದಾಗಲೇ ಗೊತ್ತಾಗುತ್ತೆ, ಟೂಬಾ ಕಳ್ತೀವಿ. ಇದು ಕಲ್ಲು ಬಾವು ಆದರೆ ಇಮಿಡಿಯೇಟ್ಲಿ ಡಾಕ್ಟರ್ ಕರೆದು ಅದಕ್ಕೆ ಏನು ಮಾಡೋದು ಟ್ರೀಟ್ಮೆಂಟ್ ಕೊಡ್ತೀವಿ. ಅದು ಬಿಟ್ಟರೆ ಜ್ವರ ಬರುತ್ತೆ. ಅದು ಬಿಟ್ಟರೆ ಇವಾಗೆಲ್ಲ ಬೇಸಿಕ್ಕಿನ ಇದು ಗಂಟು ರೋಗ ಬಂದಿದೆ. ಅದು ಇವಾಗ ಯಾವಾಗಲಿಲ್ಲ, ಇವಾಗ ರೇರ್ ಆಗಿ ಬಂದಿದೆ. ನಮ್ಮ ಫಾರ್ಮಲ್ಲಿ ಏನಿಲ್ಲ ಅದು. ಮತ್ತೆ ಅದು ಗೆರ್ಸ್ಲು, ಕಾಯಿಬಾಲು, ಅದು ನಮ್ಮ ಫಾರ್ಮ್ಗೇನು ಅಂದರೆ ಫಾರ್ಮ್ ನೀಟಾಗಿರಬೇಕು, ಗಲೀಜು ಇರ್ಬಾರ್ದು. ಸೊಳ್ಳೆ ಬ್ಲೀಚಿಂಗ್ ಹಾಕಬೇಕು ಅಲ್ಲಲ್ಲೇ, ಮತ್ತೆ ಪೆನಲ್ ಹಾಕಬೇಕು. ಅದಕ್ಕೆ ಫಾರ್ಮ್ ನೀಟಾಗಿದ್ರೆ ಸೊಳ್ಳೆ ಜಾಸ್ತಿ ಹಸು ಮೇಲೆ ಕೂತ್ಕೊಂಡ್ರೆ ಅದು ರೋಗಗಳು ಜಾಸ್ತಿ ಬರುತ್ತೆ. ಅದರಿಂದ ನಮಗೇನು ಜ್ವರ ಹಸುಗೆ ರೇರು ಆ ಥರ ಜಾಸ್ತಿ ಏನಿಲ್ಲ. ನಮಗೆ ಜಾಸ್ತಿ ಪ್ರಾಬ್ಲಮ್ ಮೇಜರ್ ಇದೆ ಅಂತಂದರೆ ಕೆಚ್ಚಲು ಬಾವು. ಅದು ಬಿಟ್ಟರೆ ಬೇರೆ ಏನು. ಈಗ ನೀವು ಬೆಳಿಗ್ಗೆ ಎದ್ದ ತಕ್ಷಣನೇ ಈ ಹಸುಗಳಿಗೆ ದಿನಚರಿ ಅಂತ ಏನೇನೆಲ್ಲ ಮಾಡ್ತೀರಿ? ದಿನಚರಿ ಏನಿಲ್ಲ, ಹಸುಗಳೆಲ್ಲ ಆಚೆ ಕಟ್ಟಿರ್ತೀವಿ ಹೊರಗಡೆ. ಬೆಳಗಿನ ಜಾವ 4 ಗಂಟೆಗೆ ಒಳಗಡೆ ಕಟ್ಟಾಕ್ತಾರೆ. ಒಳಗಡೆ ಕಟ್ಟಾಕ್ಬಿಟ್ಟು ಬೂಸ ಮಾಡ್ತಾರೆ. ಬೂಸ ಮಾಡ್ಬಿಟ್ಟು ಹಾಲು ಕರೀತಾರೆ. ಹಾಲು ಕರೆದ್ಬಿಟ್ಟು ಸಗಣಿ ಕ್ಲೀನ್ ಮಾಡಿಬಿಟ್ಟು ಡೈರಿಗೆ ಹಾಲು ಹಾಕ್ತಾರೆ. ಮತ್ತೆ ಫಲ ಹಸು ಕರು ಹಸು ಎಲ್ಲ ಕಟ್ಕೊಂಡು ಅದಕ್ಕೆ ಬೂಸ ಕೊಡ್ತಾರೆ. ಆಮೇಲೆ ಮತ್ತೆ ಜೋಳ ಹಾಕ್ತಾರೆ, ಹುಲ್ಲು ಹಾಕ್ಬಿಟ್ಟು ಹುಲ್ಲಿಗೆನೆ ಬೆಳಿಗ್ಗೆ ಒಂದ್ಸಲಿ ಹುಲ್ಲಿಗೆ ನಾವು ತಿಂಡಿ ಹಾಕ್ತೀವಿ. ಹುಲ್ಲು ಮಿಕ್ಸ್ ಮಾಡ್ಬಿಟ್ಟು ಹಸಿ ಹುಲ್ಲು ಮತ್ತೆ ಒಣ ಹುಲ್ಲು 2 ಹಾಕ್ತೀವಿ. ಒಣ ನಾವು ಯಾವಾಗೂ ಹಾಕಲ್ಲ. ಮತ್ತೆ ಸೂಪರ್ ನೇಪಿಯರು, ಮತ್ತೆ ಸೈಲೇಜು, ಮತ್ತೆ ಮೆಕ್ಕೆಜೋಳ. ಈಗ ಕರುಗಳಿಗಾದ್ರೆ ಏನಾಗ್ತೀರಿ? ಅವು ಹಾಲು ಬಿಟ್ಟಿದ ನಂತರ ಹಾಲು ಕುಡಿತಾ ಇರ್ತಾವಲ್ಲ, ಅದಕ್ಕೂ ಇದೇನೆ ನಾವೇನು ಜೋಳ, ಇದು ಸೂಪರ್ ನೇಪಿಯರು ಮತ್ತೆ ಸೈಲೇಜು ನಾವೇನು ಹಸುಗಳಿಗೆ ಏನು ಹಾಕ್ತೀವಿ ಫುಡ್ ಅದನ್ನೇ ಸೇಮ್ ಮಾಡ್ತೀವಿ, ಚೇಂಜ್ ಏನು ಮಾಡೋದು. ಈಗ ನೀವು ಹುಲ್ಲೇನೋ ತರ್ತೀರಿ, ಅದನ್ನ ಕಟ್ ಮಾಡೋದಕ್ಕೆ ಮಿಷಿನ್ ಏನೋ ಇಟ್ಕೊಂಡು ಹುಲ್ಲು ಕಟ್ ಮಾಡೇ ಹಾಕೋದು. ಅದನ್ನ ಹುಲ್ಲು ಹೊಡಿತಿರೋದು ಅದೇ ತೋರಿಸ್ತೀವಿ. ಕಿರಣ್ ಅವರೇ, ಈಗ ಒಂದೇ ಮಾತಲ್ಲಿ ಹೇಳೋದಾದ್ರೆ ಈಗ ನಿಮಗೆ ಎಷ್ಟು ಆದಾಯ ಬರ್ತದೆ ಕರೆಕ್ಟಾಗಿ ಹೇಳಿ. ನಮ್ಮ ರೈತ ಬಂದರೂ ಕೂಡ ಗೊತ್ತಾಗ್ಬೇಕು, ಅವರು ಕೂಡ ಅಕಸ್ಮಾತ್ ಹೈನುಗಾರಿಕೆ ಮಾಡಿ ಲಾಸ್ ಮಾಡ್ಕೋಬೇಡ. ಫಸ್ಟ್ ಇನಿಷಿಯಲ್ ಸ್ಟೇಜಲ್ಲಿ ಏನೇನೆಲ್ಲ ನೀವು ಪ್ರಿಕಾಷನ್ಸ್ ತೊಗೊಂಡ್ರಿ, ಯಾವ ರೀತಿಯೆಲ್ಲ ನೀವು ಇದರಲ್ಲಿ ಯಶಸ್ಸು ಕಂಡಿದ್ದೀರಿ, ಎಷ್ಟು ಆದಾಯ ಗಳಿಸ್ತಿದ್ರಿ ನೀವು? ಆದಾಯ ಅಂತಂದ್ರೆ ನಮ್ಗೆ ಹಾಲು ರೇಟು ಇವಾಗ 30 ರೂಪಾಯಿ ಇದೆ. ಮಿನಿಮಮ್ 30 ರೂಪಾಯಿ ಇದ್ರೆ ಲಾಸ್ ಆಗಲ್ಲ. ಸಬ್ಸಿಡಿ 5 ರೂಪಾಯಿ ಬರುತ್ತೆ. 30 ರೂಪಾಯಿ ಒಳಗಡೆ ಇದ್ರೆ ಲಾಸ್ ಆಗುತ್ತೆ. ಯಾಕೆಂದ್ರೆ ಬೂಸ ರೇಟ್ ಎಲ್ಲ ಜಾಸ್ತಿ. ಆದ್ರಿಂದ ನಾವು ಡೈಲಿ 300 ಲೀಟರ್ ಹಾಲು ಹಾಕ್ತೀವಿ. 2 ಟೈಮಿಂದ 300 ಲೀಟರ್ ಹಾಕ್ತೀವಿ. ಲೇಬರು ಮತ್ತೆ ಬೂಸದೆಲ್ಲ 1.5 ಲಕ್ಷ ಹೋಗುತ್ತೆ ಒಂದು ತಿಂಗಳಿಗೆ. ನಮಗೆ ಒಂದು 70 ರಿಂದ 80 ಸಾವಿರ ಈ ರೇಂಜಲ್ಲಿ 300 ಲೀಟರ್ ಹಾಕಿದ್ರೆ 70 ರಿಂದ 80 ಸಾವಿರ ಉಳಿಯುತ್ತೆ. ಮತ್ತೆ ಸಹಕಾರಿ ದನ ಬರುತ್ತೆ, ಅದೊಂದು 30-35 ಸಾವಿರ ಬರುತ್ತೆ. ಅದನ್ನು ಸೇರಿಸಿದ್ರೆ ಒಂದು ಲಕ್ಷದವರೆಗೆ ಅದೇ ಇದೆ. ಅಂದ್ರೆ ಕ್ಲೀನ್ ಮೇಂಟೈನ್ ಮಾಡಬೇಕು. ಒಂದು ಅವರೇಜ್ 300 ಲೀಟರ್ ಹಾಲು ಹೋಗ್ಲೇಬೇಕು 2 ಟೈಮ್. ಈಗ ಅಂದ್ರೆ ರೈಟ್ 30 ರೂಪಾಯಿ ಇದ್ರೆ ಮಾತ್ರ. 26, 25, 27 ಇದ್ರೆ ಏನು ವರ್ಕೌಟ್ ಆಗಲ್ಲ, ಲಾಸ್ ಆಗುತ್ತೆ. ಯಾಕಂದ್ರೆ ಜೋಳ ರೇಟ್ ಎಲ್ಲ ಜಾಸ್ತಿ. ಮುಸ್ಕು ಜೋಳ ರೇಟ್ 1300 ರೂಪಾಯಿ ಮೂಗೆ. ಹೀಗಾಗಿ ರೇಟ್ ಇದ್ರೆ ರೈತರು ಏನಪ್ಪ ಅಂತಂದ್ರೆ ಫಸ್ಟು ಸ್ವಂತ ಹುಲ್ಲಿರ್ಬೇಕು. ಅದನ್ನು ಹೊರಗಡೆನ ಖರೀದಿ ಮಾಡಿ ಹಾಕೊಳ್ಳೋದ್ರೆ ಲಾಸ್ ಆಗುತ್ತೆ. ಹಾಗೆ ಲೇಬರ್ಗೆ ಮತ್ತೆ ಜೋಳಕ್ಕೆ ಮತ್ತೆ ಇದಕ್ಕೆ ವಿಡಿಯೋಗೆ ಹುಲ್ಲಿಗೆ ಬೂಸಕ್ಕೆ ಎಲ್ಲದಕ್ಕೂ ಕೊಟ್ಟಿದ್ರೆ ಲಾಸ್ ಆಗುತ್ತೆ. ಈಗ ಸ್ವಲ್ಪ ವಿಶಾಲವಾಗಿ ಏನಾದ್ರು ಒಂದು 3-4 ಎಕರೆ ಜಮೀನು ಇತ್ತು ಅಂದ್ರೆ ಅದರಲ್ಲಿ ಕೂಡ ಸಿಮೆ ಹುಲ್ಲು ಹಾಕ್ಬೋದು. 4 ಎಕರೆ ಚೆನ್ನಾಗಿ ಸೂಪರ್ ನೇಪಿಯರ್ ಇದ್ರೆ, ಜೋಳ ಇದ್ರೆ ಒಂದು 30 ವರ್ಷ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಹೈನುಗಾರಿಕೆ ಲಾಭ ಇದೆ, ಆದರೆ ಲಾಭ ಇದೆ, ಸ್ವಂತ ಹುಲ್ಲಿರಬೇಕು, ಸ್ವಲ್ಪ ಸ್ವಂತ ಮಾಡಬೇಕು. ಎಲ್ಲ ಮೇಲೆ ಡಿಪೆಂಡ್ ಆದರೆ ಸ್ವಂತ ಹುಲ್ಲಿದ್ದು ಮಾಡಿದ್ರೆ ಅದೇ ಇದೆ. ಒಂದು 5 ರಿಂದ 6 ಹಸು ಮಾಡಿದ್ರೆ ಸ್ವಂತನೇ ಮಾಡಬೇಕು. ಅದಕ್ಕೂ ಲೇಬರ್ ಇಟ್ಕೊಂಡ್ರೆ ಏನು ಸಿಗಲ್ಲ. ಈಗ ನೀವು ಆಲ್ರೆಡಿ ಈಗ ಲೇಬರ್ ಏನು ಇಟ್ಕೊಂಡಿದ್ದೀರಾ? ಲೇಬರ್ 3 ಜನ ಇದೆ. 3 ಜನ ಇದ್ದಾರೆ. ಅವ್ರಿಗೂ ಇಷ್ಟೊಂದು ಸ್ಯಾಲರಿಯನ್ನು ಕೊಡ್ತೀವಿ. ಅವ್ರಿಗೆ ತಿಂಗಳಿಗೆ 12,000 ಕೊಡ್ತೀವಿ. ಒಟ್ಟಲ್ಲಿ ನೀವು ಹೇಳೋ ರೀತಿಯಲ್ಲಿ ಹೈನುಗಾರಿಕೆನ ನಾವು ಮಾಡ್ಬೋದು, ಯಾವುದೇ ಥರ ಲಾಸಸ್ ಇರೋದಿಲ್ಲ. ಅದರಲ್ಲಿ ಲಾಭ ಇದೆ. ಒಂದು ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಸ್ವಲ್ಪ
ಐಡಿಯಾದಲ್ಲಿ ಮಾಡಬೇಕು. ಐಡಿಯಾದಲ್ಲಿ ಮಾಡ್ಬೇಕು. ಈಗ ಮೊದಲು ನೀವು ಮಾಡೋದಕ್ಕಿಂತ ಮುಂಚೆ ನೀವು ಯಾರಿಂದನಾದ್ರು ಐಡಿಯಾ ತಗೊಂಡಿದ್ರೆ ಅದು ಇದು ಮಾಡಲೇಬೇಕು? ಹೌದು. ಈಗ ನಮ್ಗೆ 8 ವರ್ಷ ಆಯ್ತು ಫಾರ್ಮ್ ಮಾಡಿ. ತುಂಬಾ ಲಾಸ್ ಮಾಡ್ಕೊಂಡಿದ್ದೀವಿ ಸ್ಟಾರ್ಟಿಂಗ್ ಎಲ್ಲ. ನಾವು 16 ಕಡೆ ಎಲ್ಲ ಹೋಗಿ ಫಾರ್ಮ್ ಎಲ್ಲ ನೋಡಿ ಬೆಳೀತಾ ಒಂದೊಂದು ವರ್ಷ 5 ವರ್ಷ ಎಕ್ಸ್ಪೀರಿಯನ್ಸ್ ಬಂದಿದೆ, ಯಾವ ತರ ಮಾಡಬೇಕು ಏನು. ಸ್ಟಾರ್ಟಿಂಗ್ ಎಲ್ಲ ನಮಗೆ ಲಾಸ್ ಆಯ್ತು. ಹಸುಗಳು ತರೋದ್ರಲ್ಲೇ ನಾವು ಒಳ್ಳೆ ಹಸುಗಳು ತಂದಿಲ್ಲ, ಕ್ರಾಸ್ ಫೀಡ್ ಹಸುಗಳನ್ನೆಲ್ಲ ತಂದು ಲಾಸ್ ಆಯಿತು. ಹಾಗಾಗಿ ಮಿನಿಮಮ್ ಒಂದು ಹಸು ಹಾಲು ಗರ್ಭ ಆಗಿ ಹಾಲು ಸ್ಟಾಪ್ ಮಾಡುವಾಗಲೂ ಒಂದು 5 ಲೀಟ್ರ್ ಹಾಲು ಬರಬೇಕು ಅಂತ ಹಸು ಬ್ರೀಡ್ ಹಸು ಆಗುತ್ತೆ. ಸ್ಟಾರ್ಟಿಂಗ್ ಒಂದು 10 ಲೀಟ್ರ್ ಹಸು ಕೊಡಬೇಕು ಗರ್ಭ ಆಗ್ತದೆ, ಹಂಗಾದ್ರೆ ಲಾಸ್ ಆಗಲ್ಲ. ಆ ಥರ ನಾವು ಏನಪ್ಪ ಅಂದರೆ ಕರೆಕ್ಟಾಗಿ 4 ತಿಂಗಳಿಗೆ 3 ತಿಂಗಳು ಒಂದು ಈಟ್ ಕೊಡಿಸ್ಬೇಕು. ಕರು ಹಾಕೋದು 3 ತಿಂಗಳಿಗೆ ಈಟ್ ಕೊಡಿಸ್ಬೇಕು. ವರ್ಷಕ್ಕೊಂದು ಕರು ಹಾಕೋದು ಲಾಸ್ ಆಗಲ್ಲ. ಈಗ 2 ವರ್ಷ 3 ವರ್ಷ ಆಗಿದ್ರೆ ಒಂದು ಹಸು 2 ವರ್ಷ ಕರು ಹಾಕಿ 2 ವರ್ಷ 3 ವರ್ಷ ಲಾಸ್ ಆಗುತ್ತೆ. ವರ್ಷಕ್ಕೊಂದು ಕರು ಹಾಕ್ಸ್ಲೇಬೇಕು. 3 ತಿಂಗಳಿಗೆ ಒಂದು ಸಮಯ ಈಟ್ ಬಂದರೆ ಈಟ್ ಹಾಕ್ಸಿದ್ರೆ ಮತ್ತೆ 9 ತಿಂಗಳಿಗೆ ಕರು ಹಾಕೋದು, ಮತ್ತೆ 3 ತಿಂಗಳಿಗೆ ಈ ಕರು ಹಾಕಿದ 3 ತಿಂಗಳಿಗೆ ಮತ್ತೆ ಈಟ್ ಹಾಕೋದು. ಈ ಒಂದು ಹೈನುಗಾರಿಕೆಯಲ್ಲಿ ಯಾವುದೇ ಥರ ಲಾಸಸ್ ಏನಿಲ್ವಾ? ಅಂದರೆ ಲಾಸಸ್ ಏನಿಲ್ಲ. ನೀವು ಕಂಡಿಲ್ವಾ? ಲಾಸ್ಟ್ ಸ್ಟಾರ್ಟಿಂಗ್ ಎಲ್ಲ ಕಂಡಿದ್ದೀವಿ. ಲಾಸ್ ಅಂತಂದ್ರೆ ಹಾಲಿನ ರೇಟು 24 ರೂಪಾಯಿ ಇದ್ದ ಅವಾಗ ಲಾಸ್ ಆಗಿದೆ. ಯಾವಾಗಲೂ ಅಂದ್ರೆ ಈ ಫಾರ್ಮ್ ಹೌಸ್ ಅಂತಂದ್ರೆ ಈಗ ಒಂದು 30 ಹಸು ಇಟ್ಟ ಮೇಲೆ ಆವರೇಜ್ ಒಂದು 250ರಿಂದ 300 ಲೀಟ್ರ್ ಹಾಲು ಹಾಕ್ಲೇಬೇಕು. ನಾವು 150 ಲೀಟ್ರ್ 100 ಲೀಟ್ರ್ 200 ಲೀಟ್ರ್ ಅಂದರೆ ಈಗ ಲಾಸ್ ಆಗುತ್ತೆ. ಆಮೇಲೆ ಕರುಗಳು, ಇವಾಗ ನಾವು ಹಸುಗಳಿಗೆ ಒಳ್ಳೆ ಅದು ವರ್ಷಕ್ಕೊಂದ್ಸರಿ ಒಂದು ಕರು ಹಾಕಿದ್ರೆ ನಮಗೇನು ಲಾಸ್ ಆಗಲ್ಲ. ಈಗ ನೀವು ಫೀಡ್ ಕೊಡ್ತೀವಿ ಅಂತಂದ್ರಲ್ಲ, ಅದೊಂದು ಸ್ವಲ್ಪ ನೋಡ್ಬೋದು ಹೇಗಿದೆ ಫೀಡ್ ಅಂತ. ನೀರೆಲ್ಲ ಈ ಥರ ಕೊಡ್ತೀರಾ? ನೀರೆಲ್ಲ ಈ ಹಸುಗಳಿಗೆಲ್ಲ ನೀರೆಲ್ಲ ಹೇಗೆ ಕೊಡ್ತೀರಿ? ನೀವು 2 ಟೈಮ್ ಹಿಂಗೆ ಕೊಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ಫುಡ್ಡು ಈಗ ಏನು ಕೊಡ್ತೀರಿ ನೀವು? ಸೈಲೇಜ್ ಕೊಡ್ತೀವಿ. ಮತ್ತು ಇದು ಸೂಪರ್ ರೇಟರ್ ಕೊಡ್ತೀವಿ. ಅದು ಬಿಟ್ಟರೆ ಇದು ಡೈರಿ ಫೀಡ್ ಇದೆ, ಫೀಡ್ ಆಯಿತು, ನುಚ್ಚು, ಚಕ್ಕೆ ಭತ್ತ ಎಲ್ಲ ಹಾಕ್ತೀವಿ. ನಾವು ಇದಕ್ಕೆ ಹಾಕ್ತಿರ್ತೀವಿ, ಏನಿಗೆ ಇದರ ಜೋಳ, ಇದು ಜೋಳನ ನೋಡಿ ಸೈಲೇಜು ಮತ್ತು ಫೀಡು ಎಲ್ಲ ಮಿಕ್ಸ್ ಮಾಡಿ ಎರಡನ್ನೂ ಜೊತೆಲೆ ಕೊಡ್ತೀವಿ. ಈ ರೀತಿ ಮಿಕ್ಸ್ ಮಾಡಿ ಹಾಕ್ತೀರಿ. ಈ ಸೈಲೇಜು ಜೊತೆಗೆ ಇದು ಫುಡ್ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಹಾಕ್ತೇವೆ. ಕಿರಣ್ ಅವರೇ, ಈಗ ನಮ್ಮ ಹೈನುಗಾರಿಕೆ ಮಾಡುವಂಥ ನಮ್ಮ ರೈತ ಬಾಂಧವರಿಗೆ ನಿಮ್ಮ ಒಂದು ಅನುಭವದಲ್ಲಿ ಹೇಳೋದಾದರೆ, ಒಂದು ಕಿವಿ ಮಾತು ಹೇಳೋದಾದರೆ ಏನು ಹೇಳ್ತೀರಿ? ಹೈನುಗಾರಿಕೆ ಮಾಡೋರಿಗೆ ಏನಂದರೆ ಸಡ್ಡಿಗೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು. ಕಮ್ಮಿ ಬಂಡವಾಳದಲ್ಲಿ ಸಡ್ಡಿಗೆ ಜಾಸ್ತಿ ಇನ್ವೆಸ್ಟ್, ಕಮ್ಮಿ ಬಂಡವಾಳದಲ್ಲಿ ಸೆಟ್ ಮಾಡ್ಕೊಂಡು ಓಪನ್ ಸಿಸ್ಟಮಲ್ಲಿ ಜಾಸ್ತಿ ಬಿಡೋಕ್ಕೆ ಟ್ರೈ ಮಾಡಬೇಕು. ಆಮೇಲೆ ಹಸುಗಳನ್ನ ಒಳ್ಳೆ ಕಡೆ ಜಾಸ್ತಿ ಒಳ್ಳೆ ಬ್ರೀಡ್ ಹಸು ನೋಡ್ತಾರೆ. ಬ್ರೀಡ್ ಹಸುಗಳು ನೋಡಿ, ಈ ದಳ್ಳಳಿಗಳ ಹತ್ರ ಈ ಕ್ರಾಸ್ ಬ್ರೀಡ್ ಹಸುಗಳು ಇದು ತಂದರೆ ಹಾಲು ಬರಲ್ಲ. ಈ ಒಳ್ಳೆ HF ಪ್ಯೂರ್ HF ಒಳ್ಳೆ ಹಸುಗಳು ತಂದರೆ ಹೈನುಗಾರಿಕೆಯಲ್ಲಿ ಒಳ್ಳೆ ಆದಾಯ ಇದೆ. ಆಮೇಲೆ ಕೇರೆ ನೋಡ್ಕೊಳ್ಬೇಕು, ಕೆಚ್ಚಲು ಭಾವ ಆಗ್ಬಾರ್ದು. ಕೆಚ್ಚಲು ಭಾವ ಆಗಿ ಒಂದು ತೊಟ್ಟು ಹೋಗ್ತು ಅಂದರೆ, ಈಗ 4 ತೊಟ್ಟು ಇರುತ್ತೆ, ಒಂದು ತೊಟ್ಟು ಹೋಗುತ್ತು ಅಂತಂದ್ರೆ ಇದಕ್ಕೆ ಮಾರ್ಕೆಟಿಂಗ್ ಹೋಗುತ್ತೆ. ಇದು ನಾವು 80,000 ಕೊಟ್ಟು ತಂದಿರ್ತೀವಿ, ಒಂದು ತೊಟ್ಟು ಹೋದ್ರೆ ಇದಕ್ಕೆ ಇನ್ನು ಒಂದು 30-40 ರೂಪಾಯಿ ಕೇಳ್ತಾರೆ. ಅದರಿಂದ ಮೇನ್ ಆಗಿ ನಮಗೆ ಕೆಚ್ಚಲು ಬಾವು ನೋಡ್ಕೋಬೇಕು ಕೇರ್ಫುಲ್ ಆಗಿ. ಆಮೇಲೆ ಕಲ್ಬಾವ್ ಆಗುತ್ತೆ. ಈ ತೊಟ್ಟೆ ಏನಾರು ಹೋಯ್ತು ಅಂತಂದ್ರೆ ಇದಕ್ಕೆ ಮಾರ್ಕೆಟಿಂಗ್ ಇಲ್ಲ. ನೆಕ್ಸ್ಟ್ ಹಾಲು ಬರಲ್ಲ, ಒಂದು ತೊಟ್ಟಲ್ಲಿ ಹಾಲು ಬರಲ್ಲ, 3 ತೊಟ್ಟಲ್ಲಿ ಹಾಲು ಬರುತ್ತೆ. ಈಗ 12 ಲೀಟ್ರ್ ಬರೋದು ಬರೀ 8 ಲೀಟ್ರ್ ಬರುತ್ತೆ. ಅದರಿಂದ ಮೇನಾಗಿ ನಾವು ಕೆಚ್ಚಲನ್ನ ಭಾವ ಆಗಕ್ಕಿಲ್ಲ ನೋಡ್ಕೊಳ್ಳೋದು ಮೇನು. ಆಮೇಲೆ ರೈತರು ಏನಪ್ಪ ಅಂತಂದರೆ ಸ್ವಂತ ಹುಲ್ಲಿರಬೇಕು. ಸ್ವಂತ ಹುಲ್ಲಿದ್ರೆ ಹೈನುಗಾರಿಕೆ ಲಾಭ ನೋಡ್ಬೋದು. ಸ್ವಂತ ಹುಲ್ಲಿಲ್ಲ ಅಂತಂದರೆ ನಾವು ಎಲ್ಲನೂ ಹೊರಗಡೆಯಿಂದನೇ ಬೂಸ ಮತ್ತು ಹುಲ್ಲು ಎಲ್ಲನೂ ಖರೀದಿ ಮಾಡಿ ಮೇಯಿಸಿದ್ರೆ ಲಾಸ್ ಆಗುತ್ತೆ. ಓವರಾಲ್ ಹೇಳೋದಾದ್ರೆ ನೀವು ಹೈನುಗಾರಿಕೆಯಲ್ಲಿ ಮಾಡ್ಬೋದು, ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ಎಲ್ಲ ಕೂಡ ನೋಡ್ಕೊಂಡು ಒಳ್ಳೆ ಹಸುನ ಕಟ್ಟಿ ಅದೊಂದು ಸ್ವಲ್ಪ ಐಡಿಯಾ ಇರಬೇಕು. ಹೊರಗಡೆ ಏನೀಗ ಹೊಸದಾಗಿ ಹೈನುಗಾರಿಕೆ ಸ್ಟಾರ್ಟ್ ಮಾಡೋರಿಗೆ ಏನು ಅಂತಂದ್ರೆ ಸುಮ್ಮನೆ ಅವರು ಸೆಟ್ ಮಾಡಿ ಹಸುನ ತಂದು ಲೇಬರ್ ಇಟ್ಬಿಟ್ಟು ಮಾಡ್ತೀವಿ ಅಂತಂದ್ರೆ ಆಗಲ್ಲ. ಅವ್ರಿಗೆ ಅವರು ಹಸು ಏನು ಮಾಡ್ತಾ ಇದೆ ಗಮನಿಸಬೇಕು, ಲೇಬರ್ ಏನು ಕೆಲಸ ಮಾಡ್ತಾರೆ, ಅಥವಾ ಈಗ ಹಸುಗೆ ಎಷ್ಟು ಲೀಟ್ರ್ ಬರ್ತಾಯಿದೆ, ಹಸು ಯಾಕೆ ಹಿಂಗಾಯ್ತು, ಅದಕ್ಕೆ ಸ್ವಲ್ಪ ಐಡಿಯಾ ಇರಬೇಕು, ಅನುಭವ ಇರಬೇಕು. ಹಾಗಿದ್ರೆ ಮಾತ್ರ ಆದಾಯ ಇನ್ಕಮ್ ನೋಡ್ಬೋದು. ಇಲ್ಲ ಅಂತಂದ್ರೆ ಯಾರೋ ಲೇಬರ್ ಇದ್ದಾರೆ ಮಾಡ್ತಾರೆ, ನಾವು ಇನ್ವೆಸ್ಟ್ಮೆಂಟ್ ಮಾಡ್ಕೊಡ್ತೀವಿ ಅಂತಂದ್ರೆ ಆಗಲ್ಲ.
ಅವ್ರೇನು ಅಂತಂದರೆ ನಮ್ಮಷ್ಟು ಕೇರವಾಗಿ ಮಾಡಲ್ಲ. ನಾವು ನೋಡ್ಕೊಳ್ಬೇಕು ಹಸು ಏನು ಚೆನ್ನಾಗಿದೆ, ಯಾಕೆ ಎಷ್ಟು ಸ್ವಲ್ಪ ವೇರಿಯೇಷನ್ ಆಗ್ತಾ ಇದೆ, ಹಸು ಹುಲ್ಲು ತಿಂತಾ ಇದೆಯಾ, ಹುಷಾರಿಲ್ವಾ, ಎಷ್ಟು ಲೀಟ್ರ್ ಕೊಡ್ತಾ ಇದೆ, ಈಟಿಗೆ ಯಾವಾಗ ಬಂತಾ ಇಲ್ವಾ. ಈಗ ನಾವು ಈಟೇನೆ ಸಮಸ್ಯೆ ಆಗ್ತದೆ, ಈಟೆ ಕೊಡಿಸಿದ್ರೆ ಒಂದು 8 ತಿಂಗಳು ಹಾಲು ಕಳೆದ್ರೆ ಅದು ಒಂದು ವರ್ಷ ಕೊಡುತ್ತೆ, ಆಮೇಲೆ ಅದು ಫಲನೇ ಆಗಲ್ಲ, ಹಾಲು ಫುಲ್ ಕಂಪ್ಲೀಟ್ ಕಮ್ಮಿ ಆಗುತ್ತೆ, ಕಂಪ್ಲೀಟ್ ಹಾಲು ಬರಲ್ಲ. ಅದೇನಿದ್ರು 3 ತಿಂಗಳಿಗೆ ನಾವು ನೋಡ್ಕೊಂಡು, ಇವಾಗ ಈಟಿಗೆ ಬಂತು ಕೊಡ್ಸಿಲ್ಲ ಅಂದರೆ ಮತ್ತೆ 20 ದಿನಕ್ಕೆ ಬರುತ್ತೆ, ಅವಾಗ ನೋಡಿ ಕೊಡಿಸ್ಬೇಕು. ವರ್ಷಕ್ಕೊಂದು ಕರು ಹಾಕ್ಬೇಕು, ತಿಂಗಳು ಜಾಸ್ತಿ ಆದ್ರೂ ವರ್ಷಕ್ಕೊಂದು ಕರು ಹಾಕ್ಬೇಕು, ಅವಾಗ ನಾವು ಆದಾಯ ನೋಡ್ಬೋದು. ನಾವು ಅದು 1 ವರ್ಷ 2 ವರ್ಷ ಆದ್ರೂ ಒಂದು ಕರು ಹಾಕಿದ್ಮೇಲೆ ಆಗಲ್ಲ ಅಂದರೆ ಹಾಲು ಕಂಪ್ಲೀಟ್ ಅದು ಬರಲ್ಲ. ಎಷ್ಟು ಕೊಡುತ್ತೆ, 1 ವರ್ಷ ಕೊಡುತ್ತೆ, 1 ವರ್ಷ ಆದ್ಮೇಲೆ ಡ್ರೈ ಆಗೋಗುತ್ತೆ ಹಾಲು. ಆವಾಗ ನಮಗೆ ಅದು ತಿಂಡಿಗೆ ಅದಕ್ಕೆ ಆಗುತ್ತೆ. ಮೇನ್ ಆಗಿ ಏನಪ್ಪ ಅಂದರೆ 3 ತಿಂಗಳಿಂದ 4 ತಿಂಗಳ ಒಳಗಡೆ ಅದು ಈಟ್ ಕೊಡಿಸ್ಬೇಕು. ಆವಾಗ ನಾವು ವರ್ಷಕ್ಕೊಂದು ಕರು ಹಾಕ್ಸಿದ್ರೆ ನಮ್ಗೆ ಆದಾಯ. ನೀವು ಕ್ವಾಲಿಫಿಕೇಶನ್ ಏನು ಮಾಡಿದ್ರಿ, ಏನು ಓದಿದ್ರಿ ನೀವು? ನಾವು ಸೆಕೆಂಡ್ ಪಿ ಯು ಸಿ ಮಾಡಿಕೊಂಡು ಕೂಡ ಈ ಥರದ್ದೆಲ್ಲ ಒಂದು ಹೈನುಗಾರಿಕೆ ಮಾಡಿ ನಮ್ಮ ಎಲ್ಲ ರೈತ ಬಾಂಧವರಿಗೆ, ನಮ್ಮ ಸುತ್ತಮುತ್ತ ಮಂಡ್ಯ ಜಿಲ್ಲೆ ಇರ್ತಕ್ಕಂಥ ಎಲ್ಲ ರೈತ ಬಾಂಧವರು ಕೂಡ ಇದನ್ನು ಒಂದು ವಿಡಿಯೋ ನೋಡಿದ್ರೆ ಅವರು ಕೂಡ ಒಂದು ಮೋಟಿವೇಶನ್ ಆಗಬೇಕು, ಅವರು ಕೂಡ ಮಾಡಬೇಕು. ಮತ್ತು ಏನು ರಾಜ್ಯದಾದ್ಯಂತ ನಮ್ಮ ದೇಶದಾದ್ಯಂತ ಎಲ್ಲರೂ ಕೂಡ ಈ ಒಂದು ವಿಡಿಯೋವನ್ನು ನೋಡಿ ಒಂದು ವ್ಯಕ್ತಿಗಳಿಗೆ ಮಾದರಿ ಆಗಬೇಕು. ಈಗ ಕೆಲವರು ನಾನು ಓದಿದ್ದೀನಿ ಅಂತ ಅಂದ್ಬಿಟ್ಟು ಕೆಲಸ ಹುಡುಕಿ ಹೋಗ್ಬಿಟ್ಟು ತುಂಬ ಕಷ್ಟಪಟ್ಕೊಂಡು ಇರ್ತಾರೆ. ಆದರೂ ಕೂಡ ನೀವು ಓದಿದ್ರೂ ಈ ರೀತಿ ಹೈನುಗಾರಿಕೆಯನ್ನು ಕೂಡ ಒಂದು ಲಾಭ ಮಾಡಿ ಅಂತೇಳಿ ಆದಾಯ ಇದೆ ಅಂತೇಳಿ ಮಾಡ್ತಾ ಇದ್ರಿ. ನಾವು UP ಅವರು 3 ಜನ ಕೆಲಸ ಕೊಟ್ಟಿದ್ದೀವಿ. ಅಂದರೆ ನಿಮಗೆ ನೀವು ಆದಾಯ ಮಾಡ್ಕೊಳ್ಳೋ ಜೊತೆಗೆ ಕೆಲವ್ರಿಗೆ ಒಂದು ಕೆಲಸವನ್ನು ಕೂಡ ಕೊಟ್ಟಿದ್ದೀರಿ, ಅವ್ರಿಗೂ ಕೂಡ ನೀವು ಅನುಕೂಲ ಮಾಡಿಕೊಟ್ಟಿದ್ದೀರಿ. ಅವ್ರದ್ದು ಒಂದು 3 ಸಂಸಾರಕ್ಕೆ ನೀವು ಆಧಾರವಾಗಿದ್ದೀರಿ. ಕಿರಣ್ ಅವರು ಎತ್ಕೊಂಡು ಕೂಡ ಸಾಕೊಂಡಿದ್ರಿ, ಅದು ಒಳ್ಳೆಯ ತರೋದಿಕ್ಕ ಸರ್. ಇದು ನಾಟಿ ಎತ್ತು ಬಂದು ಹುಲ್ ತರಕ್ಕೆ ಸೂಪರ್ ನೀಪರ್ ಕಟ್ ಮಾಡಿ ಗಾಡಿ ಲೋಡ್ ಮಾಡ್ಕೊಂಡು ತಗೊಬರಕ್ಕೆ ಇಟ್ಕೊಂಡಿದ್ದೀವಿ. ಟೋಟಲ್ ಈಗ ನಿಮ್ಮ ನೋಡಿ ತುಂಬಾ ಖುಷಿ ಆಯ್ತು ನನಗೆ. ಎಲ್ಲಾ ತರದ್ದು ತಳಿ ಇರ್ತಕ್ಕಂಥ ಹಸುಗಳನ್ನ ತಂದಿದ್ದೀರಿ, ತುಂಬಾನೇ ಕೂಡ ಇಳುವರಿನೂ ಕೂಡ ತಗೊಳ್ತಾ ಇದ್ದೀರಿ, ಆದಾಯನೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರಿ. ಸುಮಾರು ಒಂದು ತಿಂಗಳಿಗೆ 70 ರಿಂದ 80 ಸಾವಿರ ರೂಪಾಯಿ ನೀವು ಸಂಪಾದನೆ ಮಾಡ್ತೀರಿ ಅಂತ ಹೇಳಿದ್ರಿ. ತುಂಬಾನೇ ಖುಷಿ ಆಯಿತು. ಜೊತೆಗೆ ನೀವು ಉದ್ಯೋಗ ಹುಡುಕೊಳ್ಳೋ ಜೊತೆಗೆ ನೀವು ಕೂಡ ಒಂದು 3-4 ಜನಕ್ಕೆ ಉದ್ಯೋಗವನ್ನು ಕೊಟ್ಟಿದ್ದೀರಿ, ಅದನ್ನು ಕೂಡ ನನಗೆ ತುಂಬಾನೇ ಖುಷಿ ಆಯಿತು. ನೋಡ್ತಿರಲ್ಲ ಫ್ರೆಂಡ್ಸ್, ಹೈನುಗಾರಿಕೆಯಿಂದ ಎಷ್ಟೆಲ್ಲ ಲಾಭ ಇದೆ ಅನ್ನುವಂಥದ್ದನ್ನು ನಮ್ಮ ಕಿರಣ್ ಅವರಿಂದ ತಿಳ್ಕೊಂಡ್ರಿ ಅಲ್ವಾ. ಈ ರೀತಿಯ ಒಂದು ಸೆಡ್ ಮಾಡ್ಕೋಬೇಕು, ಅದಕ್ಕೆ ತಕ್ಕಂತೆ ಸೈಲೇಜು ಏನೇನೆಲ್ಲ ಇದು ಮಾಡ್ಕೋಬೇಕು ಅದೆಲ್ಲ ಮಾಡ್ಕೋಬೇಕು. ಜೊತೆಗೆ ಓನಾಗಿ ನಾವು ಹುಲ್ಲನ್ನು ಬೆಳೆಯೋದ್ರಿಂದ ಇನ್ನೂ ಕೂಡ ಅಡ್ವಾಂಟೇಜ್ ಜಾಸ್ತಿ ಇರುತ್ತೆ. ಅದಕ್ಕೆ ಬೇಕಾಗಿರುವಂಥ ಪೂರಕವಾಗಿರ್ತಕ್ಕಂಥ ಏನೇನೆಲ್ಲ ಬೇಕೋ ಅದೆಲ್ಲ ಕೂಡ ನಾವೇ ಬೆಳ್ಕೊಂಡ್ರೆ ಇನ್ನೂ ಕೂಡ ಅನುಕೂಲವಾಗಿರುತ್ತೆ. ಈ ರೀತಿ ಹಸುಗಳನ್ನ ಪೋಷಣೆ ಮಾಡೋದಾಗಿರಲಿ, ಬೆಳಿಗ್ಗೆ ಎದ್ದ ತಕ್ಷಣ ದಿನಚರಿ ಏನಿರ್ತದೆ ಅದೆಲ್ಲನೂ ಕೂಡ ಈ ರೀತಿ ಒಂದು ಕ್ಲೀನ್ ಮಾಡುವಂಥದ್ದು, ಸಗಣಿ ಎಲ್ಲ ಬಾಚುವಂಥದ್ದು ಎಲ್ಲ ಈಗ ಓಪನ್ ಫೀಲ್ಡಲ್ಲಿ ಈ ರೀತಿ ಮೇಯಿಸುವಂಥದ್ದು, ಅದಕ್ಕೆ ಆಯಾಮವಾಗಿ ಏನು ಅದಕ್ಕೆ ಖುಷಿಯಾಗಿರೋ ರೀತಿಯಲ್ಲಿ ಲವಲವಿಕೆಯಾಗಿರೋ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇದನ್ನು ಮುಂದೆ ಕೂಡಾಕ್ಬಿಟ್ಟೆ ಈ ಥರ ತಿನ್ನಿಸ್ಬೇಕಂತೇನಿಲ್ಲ. ಹೊರಗಡೆ ಸ್ವಲ್ಪ ಬಿಟ್ಟು ಅಚ್ಚುಕಟ್ಟಾಗಿ ನೋಡ್ಕೊಳ್ತು ಅಂದರೆ, ಆರೋಗ್ಯವಾಗಿ ನೋಡ್ಕೊಳ್ತು ಅಂದರೆ ನಮಗೆ ಹೆಚ್ಚು ಇಳುವರಿಯನ್ನು ಕೊಡುತ್ತೆ. ನಾನು ಹೋಗಿದ್ದಂಥ ಸಂದರ್ಭದಲ್ಲಿ ಒಂದು ಹಸು ಕರು ಹಾಕುವಂಥ ಒಂದು ದೃಶ್ಯನೂ ಕೂಡ ನಾನು ನೋಡಿದೆ. ಅದನ್ನು ನಿಮಗೋಸ್ಕರವಾಗಿ ಸಂಪೂರ್ಣವಾಗಿ ಆ ಒಂದು ವಿಡಿಯೋನ ನಾನು ಕ್ಯಾಪ್ಚರ್ ಮಾಡಿದೆ. ನೋಡಿ, ನಾನು ಹೋಗಿದಂಥ ಒಂದು ಅದೃಷ್ಟನ ಏನೋ ಒಂದು ಜೀವಕ್ಕೆ ಜನ್ಮವನ್ನು ಕೊಡ್ತಾ ಇರುವಂಥ ಒಂದು ದೃಶ್ಯ ನನಗೆ ಕಣ್ಣಿಗೆ ಬೀಳ್ತು. ತುಂಬಾ ಕೂಡ ಖುಷಿಯಾಯಿತು. ನಾನು ಚಿಕ್ಕದ್ರಲ್ಲಿದ್ದಾಗ ನೋಡಿದ್ದದ್ದು ಈ ಒಂದು ದೃಶ್ಯನ ಮತ್ತೆ ಇನ್ನೊಂದು ಸರಿ ನೋಡುವ ಒಂದು ಭಾಗ್ಯ ನನಗೆ ಸಿಕ್ತು. ಅದೇ ರೀತಿಯಲ್ಲಿ ಕೂಡ ಈ ಒಂದು ವಿಡಿಯೋವನ್ನು ನೋಡ್ತಾ ಇರುವಂಥ ನಿಮಗೂ ಕೂಡ ಆ ಒಂದು ಭಾಗ್ಯ ಸಿಕ್ಕಿದೆ ಅಂತ ಕೂಡ ನಾನು ಅಂದ್ಕೊಳ್ತೀನಿ. ನೋಡಿ, ಬರ್ತಾ ಇದೆ. ಎಷ್ಟು ಮುದ್ದಾಗಿತ್ತು ಗೊತ್ತಾ ಫ್ರೆಂಡ್ಸ್. ಅದು ಹಾಗೆ ಹುಡ್ತಾ ಇದ್ದೀನಿ. 1 ಅವರ್ ಆದ ತಕ್ಷಣವೇ ನಡ್ಕೊಂಡು ಹೋಗುವಂಥದ್ದು, ನಡೆಯೋದಕ್ಕೆ ಟ್ರೈ ಮಾಡುವಂಥದ್ದು, ಎಷ್ಟೊಂದು ಲವಲವಿಕೆಯಿಂದ ಇತ್ತು ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು. ನೋಡಿ, ಇವಾಗ ತಾನೇ ಹೊರಗಡೆ ಬಂತು, ನೀವು ನೋಡ್ತಾ ಇದ್ದೀರಿ ಎಷ್ಟು ಮುದ್ದಾಗಿದೆ ಅಲ್ವ ಫ್ರೆಂಡ್ಸ್ ಕರು. ಅದು ಹುಟ್ಟಿದ ತಕ್ಷಣವೇ ಆ ಒಂದು ಮೈನ ನೀವುವಂಥದ್ದು ಇವೆಲ್ಲ ಆ ಒಂದು ತಾಯಿಯ ಒಂದು ಕರ್ತವ್ಯ. ನೋಡಿ, ಅದಕ್ಕೆ ಯಾರಾದರೂ ಹೇಳ್ಕೊಟ್ಟಿದ್ದಾರೆ ನೋಡಿ, ಯಾವ ರೀತಿ ಈ ರೀತಿ ಮಾಡಬೇಕು ಅನ್ನೋದು ಏನಾದ್ರು ಹೇಳ್ಕೊಟ್ಟಿದ್ರೆ ಯಾರಾದರೂ, ಅದರ ಕರ್ತವ್ಯ ಆದರೂ ಮಾಡ್ತಾ ಇರುತ್ತೆ. ಅದೇ ರೀತಿಯಲ್ಲಿ ನಮಗೂ ಕೂಡ ಒಂದು ಖುಷಿ ಆಯಿತು. ನೋಡಿ, ಆಗಲೇ ಇನ್ನು ಸ್ವಲ್ಪ ಹೊತ್ತಾಯಿತು, ಇವಾಗ ತಾನೇ ಹುಟ್ಟಿದಂಥ ಕರು ಎದ್ದೇಳೋದಕ್ಕೆ ನಿಂತ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರುವಂಥದ್ದು ನೀವು ನೋಡ್ತಾ ಇದ್ರಿ. ತುಂಬಾ ಕೂಡ ಖುಷಿಯನ್ನು ತಂದುಕೊಡುವಂಥ ಈ ಒಂದು ಸಂದರ್ಭ. ನೀವು ನೋಡಿ ತುಂಬಾ ಖುಷಿ ಪಡ್ತಾಯಿದ್ರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡಿ, ಏನೇನೆಲ್ಲ ಪ್ರಯತ್ನ ಪಡ್ತಾಯಿದೆ ಅದು ಎದ್ದೇಳೋದಕ್ಕೋಸ್ಕರವಾಗಿ ಅಲ್ವಾ ಫ್ರೆಂಡ್ಸ್. ಖುಷಿ ಆಯಿತು ನಿಮ್ಮ ಜೊತೆಲಿ ಈ ಒಂದು ಹಸುಗಳ ಜೊತೆಯಲ್ಲಿ ಕಳೆದಂಥ ಒಂದು ಸಮಯ ನನಗೆ ತುಂಬಾ ಕೂಡ ಇಷ್ಟ ಆಯಿತು. ತುಂಬಾ ನನಗೆ ಖುಷಿ ಕೊಟ್ಟು
ನಿಮಗೆ ಯಾವ ರೀತಿಯಲ್ಲಿ ಕೃತಜ್ಞತೆ ಹೇಳ್ಬೇಕು ಅಂತ ಗೊತ್ತಾಗ್ತಲ್ಲ. ನನಗೆ ಇದ್ರ ಬಗ್ಗೆ ತುಂಬಾ ಕೂಡ ಆಸಕ್ತಿ ಉಂಟಾಯಿತು. ನಾನು ಕೂಡ ಫ್ಯೂಚರಲ್ಲಿ ಈ ರೀತಿಯ ಒಂದು ಹೈನುಗಾರಿಕೆಯನ್ನು ಮಾಡೋಣ ಅಂತ ಕೂಡ ನಾನು ಕೂಡ ಒಂದು ಐಡಿಯಾವನ್ನು ಮಾಡ್ತಾಯಿದ್ದೀನಿ. ಎನಿವೆ ನಿಮ್ಮ ಜೊತೆ ಮಾತಾಡಿ ನನಗೆ ತುಂಬಾ ಖುಷಿ ಆಯಿತು. ಧನ್ಯವಾದಗಳು.